ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಿಂಧಿಹಟ್ಟಿ ಗ್ರಾಮದ ಅಂಬೇಡ್ಕರ್ ಧ್ವನಿ ಸಂಘಟನೆಯು ಹಿಡಕಲ್ ಡ್ಯಾಂನಲ್ಲಿ ಮಹಾನಾಯಕ ಪೋಸ್ಟರ್ ಅಳವಡಿಸಿ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಧಾರಾವಾಹಿಗೆ ಬೆಂಬಲ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ದಲಿತ ಸೇನಾ ಅಧ್ಯಕ್ಷರಾದ ಕರೆಪ್ಪ ಗುಡೆನ್ನವರ್, ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಮಹಾನಾಯಕ ಧಾರಾವಾಹಿ ನಮ್ಮೆಲ್ಲರ ಧ್ವನಿಯಾದ ಅಂಬೇಡ್ಕರ್ ಜೀವನ ಚರಿತ್ರೆ ಆಧಾರಿತವಾಗಿದ್ದು ನಾವೆಲ್ಲ ಅದನ್ನ ವೀಕ್ಷಣೆ ಮಾಡುವುದು ಅಷ್ಟೇ ಅಲ್ಲ ಅವರ ಆದರ್ಶ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಧಾರಾವಾಹಿ ಪ್ರಸಾರ ಮಾಡದಂತೆ ಬೆದರಿಕೆ ಹಾಕುವ ಹುನ್ನಾರ ನಡೆಸುತ್ತಿರುವವರನ್ನ ಸರ್ಕಾರ ಬಂಧಿಸಬೇಕೆಂದು ಇದೇ ವೇಳೆ ಅವರು ಆಗ್ರಹಿಸಿದರು. ಅವರು ಯಾವುದೇ ರೀತಿ ಕೊಲ್ಲಬೇಕು ಬೆದರಿಕೆ ಮಾಡ್ತಿದಾರ ಅವರನ್ನ ಕೂಡಲೇ ಬಂಧಿಸಿ ಅವರಿಗೆ ಕಾನೂನು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ರಾಘವೇಂದ್ರ ಬೆಂಬಲವಾಗಿ ಇಡೀ ಕರ್ನಾಟಕ ರಾಜ್ಯದ ಮೂಲ ನಿವಾಸಿಗಳು ನಿಮ್ಮ ಜೊತೆಗೆ ಬೆಂಬಲವಾಗಿ ನಿಂತುಕೊಳ್ತೀವಿ ಅಂತ ತಮಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಸರ್ಕಾರಕ್ಕೆ ನನ್ನ ಚಿಕ್ಕದಾದಂಥ ಮನವಿ ಅವರ ಬೆನ್ನೆಲುಬಾಗಿ ಸರ್ಕಾರ ನಿಂತ್ಕೊಳ್ಬೇಕಂತೇಳಿ ಅವರು ಏನೈತೆ ತಮ್ಮ ತಮ್ಮ ಆಸ್ತಿ ಪಾಸ್ತಿಗಳನ್ನು ಬಿಟ್ಟು 10 ವರ್ಷ ಮಾಡಲವರು ನಮ್ಮಂಗನ ಮೈಮೇಲೆ ಅರಿವಿಲ್ಲ ಬರೀ ಲಂಗೋಟ್ಟೆ ಹಾಕೊಂಡು ನಮ್ಮ ಜನರೆಲ್ಲ ಎಷ್ಟು ತ್ರಾಸ ಕೊಟ್ಟಾರ ಅಷ್ಟು ಬರೀ 10 ವರ್ಷದಾಗ ಮಾಡಲೇ ನಾವು ಈ ಮೀಸಲಾತಿ ತೆಗಿತೇವೆ ಅಲ್ಲಿವರೆಗೂ ಇಲ್ಲ ಯಾವುದೇ ಕಾನೂನು ಬಂದರೂ ಸರ್ಕಾರದ ಎಚ್ಚರಿಕೆಯಿಂದ ಸಂವಿಧಾನವನ್ನು ನಮ್ಮ ಮೀಸಲಾತಿಯನ್ನು ತೆಗೆಯಲು ಹೋಗಬಾರ್ದು ಅಂತ ಹೇಳಿ ಇತ್ತ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಬಂಡೆಪ್ಪ ಮಾದರ್, ಕಾಹು ಶಿಂದೆ, ಪ್ರವೀಣ್ ಶಿಂದೆ, ಶಿವಲಿಂಗ ಮಾದರ್, ಸಂತೋಷ್ ಹರಿಜನ್, ಲಗಮಣ್ಣ ಸಣದಿ, ಲಕ್ಕಪ್ಪ, ಸಂಜಯ್, ಶ್ರೀಧರ್, ತಾಯಪ್ಪ, ಅಭಿಷೇಕ್, ಲೋಹಿತ್, ಪೊಲೀಸ್ ಠಾಣೆ ಅಧಿಕಾರಿಗಳು ಹಾಗೂ ದಲಿತ ಸಂಘರ್ಷ ಸಮಿತಿಯ ಸದಸ್ಯರು, ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ಪ್ರತಿನಿಧಿ ನೀಲಕಂಠ ಭೂಮಣ್ಣವರ್, ಸತ್ಯಂ ಟಿವಿ, ಪಾಶ್ಚಾಪುರ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.